ಸ್ವದೇಶ್ ಮೀಡಿಯಾ ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಡಿ ಜಿ ರವಿಕುಮಾರ್. ನಾನು ಗುರು ಪರಂಪರೆಯಿಂದ ಬಂದಿರತಕ್ಕಂಥ ವಿದ್ಯಾಗಿರೋದ್ರಿಂದ ಪ್ರತಿಯೊಬ್ಬರಲ್ಲೂ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ನಾನು ತೋರಿಸ್ತಕ್ಕಂಥ ಒಂದು ಗಿಡಮೂಲಿಕೆಗಳು ಪ್ರತಿಯೊಬ್ಬರಿಗೂ ಸಿಗೋಂಗಿದ್ರೆ ನಿಮಗೆ ನೀವಾಗಿ ಅನುಭವದಲ್ಲಿ ಮಾಡ್ಕೊಳ್ಳಿ. ನಿಮಗೆ ನೀವಾಗಿ ಮಾಡ್ಕೊಂಡ್ರೇ ಅದರ ಒಂದು ಏನು ಸಾರಾಂಶ ಅನ್ನೋದು ಗೊತ್ತಾಗೋದು. ಕಾರಣ ಏನು ಅಂತಂದರೆ, ಪ್ರತಿಯೊಬ್ಬರು ಪ್ರತಿ ಆಸ್ಪತ್ರೆಗಳಿಗೆ ಓಡಾಡಬಾರ್ದು. ಪ್ರತಿಯೊಬ್ಬರು ನಿಮಗೆ ನೀವಾಗಿ ಮಾಡ್ಕೊಂಡಾಗ ಆ ಸಮಸ್ಯೆ ಏನು ಅನ್ನೋದು ನಿಮಗೆ ಬಗೆಹರಿಯುತ್ತದೆ. ಇವತ್ತು ನಾನು ಒಂದು ಗಿಡ ತೋರಿಸ್ತೀನಿ. ಅದು ಏನಕ್ಕೆ ಅಂತಂದರೆ, ಹೆಣ್ಣು ಮಕ್ಕಳು ಫಿರಿಡ್ ಆದಾಗ ಬಹಳ ನೋವು ತಿಂತಾ ಇರ್ತಾರೆ. ಏನು ಅಂತಂದರೆ, ಮುಟ್ಟಿನ ಸಮಸ್ಯೆ, ಮುಟ್ಟು ನೋವಾಗೋದು, ಮುಟ್ಟೊಟ್ಟೆ ನೋವು, ಈ ರೀತಿ ಬಹಳಷ್ಟು ತೊಂದರೆ ಪಡ್ತಾ ಇರ್ತಾರೆ. ಅಂಥವ್ರಿಗೆ ನಾನು ಇವತ್ತೊಂದು ವಿಡಿಯೋ ತೋರಿಸ್ತೀನಿ, ಒಂದು ಗಿಡ ತೋರಿಸ್ಕೊಡ್ತೀನಿ. ಆ ಗಿಡ ಯಾವ ರೀತಿ ಬಳಸಬೇಕು ಏನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಮುಟ್ಟು ಹೊಟ್ಟೆ ನೋವಾಗ್ಬೋದು, ಬ್ಲೀಡ್ ಜಾಸ್ತಿ ಆಗೋದಾಗ್ಬೋದು, ಅಥವಾ ಯಾರಿಗಾದರೂ ರಕ್ತ ಶುದ್ಧಿ ಇಲ್ಲದೇ ಇರ್ತಕ್ಕಂಥವ್ರು ಈ ಒಂದು ಚೂರ್ಣನ ಅಂದರೆ ಒಣಗಿಸಿರ್ತಕ್ಕಂಥ ಚೂರ್ಣನ ತಗೊಳ್ತಾ ಬಂದರೆ ರಕ್ತ ಶುದ್ಧಿ ಆಗುತ್ತೆ. ಅಥವಾ ಇನ್ಫೆಕ್ಷನ್ ಆಗಿರ್ತದೆ ಮೈಯಲ್ಲಿ, ಇನ್ಫೆಕ್ಷನ್ ಅಂದರೆ ಅಲರ್ಜಿ ಸಿಸ್ಟಮಲ್ಲಿ ಒಂದು ಇನ್ಫೆಕ್ಷನ್ ಆಗಿರುತ್ತೆ. ಅಂಥವ್ರು ಈ ಚೂರ್ಣ ತಗೊಳ್ತಾ ಬಂದರೆ ರಕ್ತ ಶುದ್ಧಿ ಆಗಿ, ಅಂದರೆ ಜಾಸ್ತಿ ಪ್ರಮಾಣ ತಗೋಬಾರ್ದು, ತುಂಬ ಕಸರೆ ಇರುತ್ತೆ ಬಾಯಿ, ಅಂದರೆ ವಿಷದ ಒಂದು ಅನುಭವ ಸಿಗುತ್ತೆ. ಈ ಒಂದು ಗಿಡನ ತೋರಿಸ್ತೀನಿ. ಆದರೆ ಹೆಸರು ಬಂದು ಕತ್ತೆ ಕಿರುಬನ ಗಿಡ ಅಂತ ಕರಿತೀವಿ ನಾವು. ಕತ್ತೆ ಕಿರುಬ ಅಂದರೆ ನೋಡಿ, ಬಹಳಷ್ಟು ನೋಡಿ, ಇದು ಕತ್ತೆ ಕಿರುಬನ ಬಳ್ಳಿ ಅಂತ ಗಿಡ ಅಂತ ಕರಿತೀವಿ. ಇದು ಬಂದು ಇದರ ಹೂವು. ಈಗ ಕಾಯಿಗಳು ಇಲ್ಲದೇ ಇರೋದರಿಂದ ಇದು ಹೂವು ಮಾತ್ರ ಬಿಟ್ಟಿದೆ. ಈಗ ಈ ಒಂದು ಗಿಡ ನೋಡಿ, ಇದನ್ನು ಸುಮ್ಮನೆ ಹಿಂಗೆ ಉಜ್ಜಿಬಿಟ್ಟು ನಾಲಿಗೆ ಮೇಲೆ ಇಕ್ಕಂಡ್ರೇ ಬಹಳಷ್ಟು ಕಹಿ, ವಿಷದ ರೀತಿ. ಸುಮ್ಮನೆ ನಾಲಿಗೆ ಮೇಲೆ ಇಕ್ಕಿದ್ರೆ ಸಾಕು, ವಿಷ ಇದ್ದಂಗೆ ಇರುತ್ತೆ, ವಿಪರೀತವಾದ ಕಹಿ ಇರುತ್ತೆ. ಈ ಒಂದು ಸೊಪ್ಪನ್ನ ಒಂದಷ್ಟು ಕಿತ್ಕೊಂಡು, ಎರಡು ಮೆಣಸುಕಾಳು, ಎರಡು ಚಿಟಿಕೆ ಅರಶಿನ ಪುಡಿ, ಒಂದು ಇಳುಕು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಅರೆದು ಉಂಡೆ ಮಾಡಿಕೊಂಡು, ಮುಟ್ಟಾದ ದಿನದಿಂದ 3 ದಿನಗಳ ಕಾಲ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಒಂದು ಉಂಡೆನ ಬಾಯಿಗೆ ಹಾಕ್ಕೊಂಡು ನುಂಗ್ಬಿಡ್ಬೇಕು, ನೀರು ಕುಡಿದ್ಬಿಡ್ಬೇಕು. ಕುಡಿದು 3 ರಿಂದ 5 ದಿನಗಳ ಕಾಲ ನೀವು ಪಥ್ಯ ಇದ್ದರೆ, ಅಂದರೆ ಹಾಲನ್ನು ಅಥವಾ ತೊಗರಿಬೇಳೆ ಸೀಸಾರನ್ನು, ಈ ರೀತಿ 3 ದಿನ ಪಥ್ಯ ಇದ್ದರೆ ನಿಮಗೆ ಮುಟ್ಟು ಹೊಟ್ಟೆ ನೋವಾಗ್ಬೋದು, ಗರ್ಭದ ಸಮಸ್ಯೆಯಲ್ಲಿ ಅಂದರೆ ಮಾಸ ಪ್ರಕ್ರಿಯೆಯಲ್ಲಿ ರಕ್ತ ಬ್ಲೀಡ್ ಹೆಚ್ಚಿಗೆ ಹೋಗೋದಾಗ್ಬೋದು, ಅಥವಾ ವೈಟ್ ಬ್ಲೀಡ್ ಹೋಗೋದಾಗ್ಬೋದು. ಈ ಸಮಸ್ಯೆಗಳು ಯಾರಲ್ಲಾದರೂ ಕಾಣಿಸ್ಕೊಂಡ್ರೆ ಈ ಒಂದು ಮೂಲಿಕೆಯಿಂದ ತುಂಬ ಅದ್ಭುತವಾಗಿ ಗುಣವಾಗುತ್ತೆ. ತದನಂತರ ಆ ಒಂದು ರಕ್ತದಲ್ಲಿರ್ತಕ್ಕಂಥ ಇನ್ಫೆಕ್ಷನ್ ಕೂಡ ಈ ಒಂದು ಗಿಡಮೂಲಿಕೆಯಿಂದ ಗುಣವಾಗುತ್ತೆ ಅಂತೇಳಿ ತಿಳಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ನೋಡಿ, ಈ ಗಿಡ ಈ ರೀತಿ ಇರುತ್ತೆ, ಹತ್ತಿರದಿಂದ ನೋಡಿ, ನಾನು ಬಹಳ ಹತ್ತಿರದಿಂದ ತೋರಿಸಿದ್ದೇನೆ, ಈ ರೀತಿ ಇರುತ್ತೆ. ಈ ಒಂದು ಬಳ್ಳಿ ಎಲ್ಲಾದರೂ ಸಿಕ್ಕಿದ್ರೆ ಇದು ನೋಡಿ, ಇದು ಬೆಳೆಯೋದು ಅಷ್ಟೇ, ಕಪ್ಪು ಭೂಮಿಗಳಲ್ಲಿ ಮಾತ್ರ ಬೆಳೆಯುತ್ತದೆ, ಕೆಂಪು ಭೂಮಿಗಳಲ್ಲಿ ಬೆಳೆಯಲ್ಲ. ನೋಡಿ ಇದ್ರ ಬೇರು ನೋಡಿ ಎಷ್ಟು ಉದ್ದ ಹೋಗುತ್ತೆ, ಇದೆಲ್ಲ ಇನ್ನೂ ಉದ್ದ ಬರುತ್ತೆ ಇದ್ರ ಬೇರು. ನೀವು ಆಚೆಗಡೆ ಎಷ್ಟೇ ಕಡದಾಕಿದ್ರು ಮತ್ತೆ ಬೇರಿಂದ ಉತ್ಪತ್ತಿ ಆಗ್ತಾ ಇರ್ತದೆ ಈ ಬಳ್ಳಿ. ಇದು ಕಪ್ಪು ಭೂಮಿಗೆ ಬೆಳೆಯೋಂಥ ಗಿಡ ಮಾತ್ರ ಇದು. ಬಹಳಷ್ಟು ಜನ ಇದರ ಅನುಭವ ಪಟ್ಕೋಬೇಕು ಅಂತೇಳಿ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.